ಬ್ರೋ, ಇಲ್ಲ ಅಂದ್ರೆ ಒಂದು ಪ್ಯಾಕೆ ಹೊಡಿದಿದ್ದೀರಾ. ಓ, ನಾವು ಲಾಸ್ಟ್ ಎಲ್ಲೆಡೆ ಹೇಳಿ ನಡೀರಿ ಬೈ. ಹಾಂ, ನಡೀರಿ. ಎಲ್ಲ ಹೋಗೋದು? ನಮ್ಮ ಎಕ್ಸಾಸ್ಟ್ ಆಲ್ರೆಡಿ ಬುಡ್ಕತೈತಲ್ಲಪ್ಪ. ಪ್ರಾಪರ್ ಕೋಲ್ ಸ್ಟಾರ್ಟ್ ಆಗೈತೆ ನನ್ನ ಗಾಡಿ. ಪವರೇ ಪೂರ್ತಿ ಹೊಡೆದು ಬಿಡಿ ಪವರ್. ಹಾಂ, ಹ್ಞೂ. ಆಗೈತೆ ನೋಡಿ. ಸೊ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಆ್ಯಕ್ಚುಲಿ ನಾವು ಮುತ್ತತ್ತಿ ಫಾರೆಸ್ಟ್ಗೆ ರೈಡ್ ಹೋಗ್ತಾ ಇದ್ದೀವಿ. ರೈಡ್ ಅಂದರೆ ಒಂದು ಇಬ್ಬರೆಲ್ಲ ಹೋಗ್ತಾಯಿಲ್ಲ. ಮಂಡ್ಯದಲ್ಲಿ ಕೂಡ ಮೋಟೋ ರೋಡ್ಸ್ ಗ್ರೂಪ್ ಓಪನ್ ಆಗಿದೆ. ಸೊ ಮಂಡ್ಯದಿಂದ ಒಂದು ಸ್ವಲ್ಪ ಜನ ಬಾಯ್ಸು ಸೇರಿ ಇವಾಗ ರೈಡ್ ಮಾಡ್ತಾಯಿದ್ದೀವಿ. ಒಂದು 6 ಮೆಂಬರ್ಸು ಇಲ್ಲಿ ಮಂಡ್ಯದಿಂದ ಬರ್ತಾಯಿದ್ದೀವಿ. ಮಳವಳ್ಳಿಯಿಂದ ಒಂದು 15-16 ಜನನೂ ಜಾಯಿನ್ ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋದ. ಓಹೋ, ನಂದು ಬಡ್ಕತೈತೆ ಎಕ್ಸಾಸ್ಟ್. ಯಾರು ಬಂದೇ ಇಲ್ಲ. ಓಹೋ, ಹೆಂಗೆ ಕಾಣ್ತೈತೆ ಗಾಡಿ. ಕ್ರೇಜಿ, ಫುಲ್ ಆಕ್ರಪೋಯಿಕ್ ಸೌಂಡು. ಇವರು ಏನೋ ಎಕ್ಸಾಸ್ಟ್ ಹಾಕಿಸ್ತೀನಿ ಅಂತವ್ರೆ. ಬ್ರೋ, ಬೆಂಡ್ ಪೈಪ್ ಏನೋ ತುಕ್ಕಿಡ್ದ್ಬಿಟ್ಟೈತೆ ಆಲ್ರೆಡಿ ಎಕ್ಸಾಸ್ಟ್. ಅಥವಾ ಇದ ಮಣ್ಣ ಮಣ್ಣ. ಓ, ಫಿಕ್ಸ್ ಅಷ್ಟೇ. ಒಂದು ವಾರ ಆಗೋಯ್ತಲ್ಲ ಬಂದೆ, ಒಂದು ವಾರದಿಂದ ಮಳೆ ಬತ್ತು 4 ದಿನ. ಹ್ಮ್, ಏನ್ ಹೋಗಿ ವಾಶ್ ಮಾಡಿಸ್ತೀನಿ ಅನ್ಕಂಡೆ. ಹ್ಮ್, ಪುನಃ ಹಿಂಗೆ ಆಗೋಯ್ತು. ಅದಕ್ಕೆ ಇವತ್ತು ವಾಶ್ ಮಾಡಿಸ್ಕೊಡಿ. ನಮ್ದು ಮೊನ್ನೆ ತಾನೆ ಸರ್ವಿಸ್. ಎಕ್ಸಾಸ್ಟ್ ಹೆಂಗ್ ಹಿಡಿದಿಲ್ಲ. ಮಣ್ಣೆ ತೆಗ್ಸ್ಬಿಡಿ. ನೀರು ಫೋರ್ಸ್ ಹಾಕೊಂಡಿತಾರಲ್ಲ ನೀರು. ಪ್ರೋ ಬೈಕರ್ ಶಾಪ್ ಇಂದಾನೆ ಹೊರಡ್ಬೇಕಾಗಿರೋದು. ಇನ್ನೊಬ್ಬ ಬೈಸ್ ಯಾರು ಬಂದಿಲ್ಲ ಅಷ್ಟೇ. ಇಲ್ಲೊಬ್ರು ಬಂದಿದ್ರು. ಯೋ, ಇವ್ರು ಬತ್ತಿಲ್ಲ ಕಣಪ್ಪ. ಇವ್ರು ಸುಮ್ಮನೆ ಪ್ರೋ ಬೈಕರ್ಸ್ ರಮೋಶನ್ ಅಲ್ವ, ಅದಕ್ಕೆ ಬಂದವ್ರೆ. ಸುಮ್ಮನೆ ಅವ್ರು ಜಸ್ಟ್ ಅವ್ರ ಬ್ರದರ್ನ ಮಾತಾಡ್ಸ್ಕೊಂಡು ಹೋಗಿ ಬಂದವ್ರೆ. ಹೋಗಿದ್ ಬನ್ನಿ ಅಂತ. ದುಃಖದಲ್ಲಿ ಹೇಳ್ತಾ ಇದ್ದೀರಾ, ಖುಷಿಯಲ್ಲಿ ಹೇಳ್ತಾ ಇದ್ದೀರಾ ಬ್ರೋ? ಅವ್ರೇನು ಹೋಗೋರೆ? ನೀವು ಹೋಗಿದ್ದೀರಲ್ಲ ಬ್ರೋ, ಆನೆ ಆಟಾಡ್ಸ್ಕೊ ಬಂದಿರೋ ವಿಡಿಯೋ ಇತ್ತು ನೋಡಿ. ಹಾಂ ನೋಡಿ, ಇಲ್ಲೇ ಆನೆ ಆಟಾಡ್ಸ್ಕೊ ಬಂದಿರೋದಲ್ಲಿ ಮರೀನಾ? ಮರೀನೇ ಫುಲ್ ಸ್ಟ್ರಾಂಗು. ಓಹೋ, ಫುಲ್ ಚಾರ್ಜಿಂಗಲ್ಲಿ ಇದೆ ಅನ್ಸುತ್ತೆ. ಹಾಯ್ ಬ್ರೋ. ಹೌದಾ? ಕೊಡಿ, ಹ್ಯಾಂಗ್ ಕೊಡಿ. ಹಲೋ ಬ್ರೋ, ಹಾಯ್ ಬ್ರೋ. ಸುಪ್ರೀತ್ ಅಂತ. ಸುಪ್ರೀತ್ ಸುಪ್ರೀತ್ ಅಂತ ಬ್ರೋ. ಏನ್ ಕುಂಬಳಕ ಹೊಡೆದ? ಈಸ್ಟ್ ಆರ್ ವೆಸ್ಟ್, ಮೈ ಎಕ್ಸಾಸ್ಟ್ ಇಸ್ ದ ಬೆಸ್ಟ್. ಮೇಲೆ ಹೊಟ್ಟೋಗೋದ ಹೈವೇ ಹೋಗ್ಬಿಟ್ಟು? ಹೈವೇ ಏನು ಬೇಡವಾ? ಸರಿ ನಡೀರಿ. ಓಹೋ, ಚಾರ್ಜ್ ಮಾಡ್ದ ಡಾಗ್ಗಳು. ಏನೋ ಗುಡುಕ್ತೈತೆ ಗುರು.
ಲೆಗ್ ಗಾರ್ಡು ಹ್ಯಾಂಡ್ ಗಾರ್ಡ್ ಎಲ್ಲ ಇಟ್ಟಿದೆ, ಮರ್ತ್ಕೊ ಬಂದ್ಬಿಟ್ಟೆ. ಇವಾಗ ಚಾರ್ಜ್ ಗುತ್ಲು ರೋಡಕ್ಕೆ ಜಾಯ್ನ್ ಆದ್ವಲ್ಲ, ಫುಲ್ ಫಾರ್ಮಿಗೆ ಬಂದ್ಬಿಟ್ಟೈತೆ ನನ್ನ ಗಾಡಿ. ಎಕ್ಸಾಸ್ಟ್ ಹಾಕ್ಸಿದ್ಮೇಲಂತೂ ಹೆವಿ ಖುಷಿ ಆಗ್ಬಿಟ್ಟೈತೆ ನನ್ನ ಗಾಡಿಗೆ. ನಡಿಮಗ ನಡಿಮಗ ಅಂತೈತೆ. ಫುಲ್ ಫಾಗ್ ನೋಡಿ. ನಮ್ಮ ದೊಡ್ಡಿ ರೋಡ್ ಇದೆ ಆ್ಯಕ್ಚುಲಿ, ಕೆ ಎಮ್ ದೊಡ್ಡಿಗೆ ಹೋಗೋದು ಹಿಂಗೇನೆ. ಬಾಯ್ಸ್ ಎಲ್ಲ ಹಿಂದೆ ಹಾಕ್ಬಿಟ್ರು, ಬತ್ತಾಯ್ತು ಬತ್ತಾಯ್ತು ಗಾಡಿಗಳು ಬತ್ತಾಯ್ತು. ನಮ್ಮ ಗಾಡಿ ಅಂತೂ ಫುಲ್ ಪರ್ಫಾರ್ಮೆನ್ಸ್ ಮಾಡ್ಕೊರು. ನಮ್ಮ ಎಕ್ಸಾಸ್ಟ್ ಬೀಟ್ ಸೈಕ್ ಆಗಿರ್ತದೆ. ನಮ್ಮ ವರ್ಷಿ ಬ್ರೋ ಇಷ್ಟೊತ್ತಿಗೆಲ್ಲ ಚಚ್ಬಿಡ್ಬೇಕಿತ್ತಲ್ಲ ಗಾಡಿನ. ಸೊ ಫೈನಲಿ ದೊಡ್ಡಿ ರೀಚು. ಜಸ್ಟ್ 20 minutes ತಗೊಂಡಿದ್ದೀವಿ ಗುರು ದೊಡ್ಡಿ ಬರೋಕ್ಕೆ. ಬಸವರತ ನಡೀರಿ ನಡೀರಿ. ಏನ್ ಗುರು ಪರ್ಫಾರ್ಮೆನ್ಸ್ ನನ್ನ ಗಾಡಿದು, ಕ್ರೇಜಿ ಆಗೈತೆ. ಮೋಸ್ಟ್ ಎಕ್ಸಾಸ್ಟ್ ವೆಯ್ಟ್ ಸಿಕ್ಕಾಬಟ್ಟೆ ಇತ್ತು ಅನ್ಸುತ್ತೆ. ರೈಡ್ನ ಎಂಜಾಯ್ ಮಾಡ್ತಾ ಮಾಡ್ತಾ ವ್ಲಾಗ್ ಮಾಡದೆ ಮರ್ತೋಗಿದ್ದೀನಿ ನಾನು. ಹಳ್ಳಿ ರೋಡ್ ಅಲ್ವಾ, ಇಲ್ಲೆಲ್ಲ ಬೇಡ. ಇಲ್ಲಿ ಜೈ ಆಂಜನೇಯ ಅಂತ ನುಗ್ಬಿಡ್ತಾರೆ, ಅದಕ್ಕೋಸ್ಕರ. ಫುಲ್ ಪರ್ಫಾರ್ಮೆನ್ಸ್ ಮಾಡಕ್ ಬಂದ್ಬಿಟ್ಟವ್ನು ನಮ್ಮ ಗಜ ಮಾತ್ರ, ಅದು ಬೆಳಗ್ಗೆನೆ ಹೀಟಿಗೆ ಬಂದಂಗೆ.
ಸೊ ಲೆಫ್ಟಲ್ಲಿ ಒಂದು ಸೀನರಿ ಕಾಣಿಸುತ್ತೆ ಮಳವಳ್ಳಿಗೆ ಎಂಟ್ರಿ ಆಗುವಾಗ, ನಿಮಗೆ ತೋರಿಸ್ತೀನಿ ನೋಡಿ ಅದನ್ನು, ಸಖತ್ತಾಗಿರುತ್ತೆ ಮಾತ್ರ. ಹಂಗೆ ಕಣ್ಣಾಡಿಸಿ ಆ ಕಡೆ ಹೆಂಗೈತೆ, ಕ್ರೇಜಿಯಾಗಿದೆ. ಇದೆಲ್ಲ ಆ್ಯಕ್ಚುಲಿ ಇನ್ನೂ ಕ್ಲಿಯರ್ ಇರ್ತಿತ್ತು, ಮುಂದೆ ಇನ್ನೂ ಕ್ಲಿಯರ್ ಇದೆ ಅನ್ಸುತ್ತೆ ನೋಡೋದ ಕಡೆ. ಎಸ್ ಬಡಿ, ಇವಾಗ ನೋಡಿ ಏನು ಸಖತ್ತಾಗಿದೆ ಮಾತ್ರ ಬ್ರೋ, ಕ್ರೇಜಿಯಾಗಿದೆ ಆ ಕಡೆ ಕಣ್ಣಾಡಿಸಿ ಹಂಗೆ. ಫಾಗು, ಸನ್ಲೈಟು, ಗ್ರೀನರಿ ಇವೆಲ್ಲ ನೋಡೋದಂದರೆ, ಇವೆಲ್ಲ ಒಟ್ಟಿಗೆ ಚೆನ್ನಾಗಿ ಕಾಣಬೇಕಂದ್ರೆ ಮಾರ್ನಿಂಗ್ ರೈಡ್ ಗುರು, ಮಾರ್ನಿಂಗ್ ರೈಡು ಗುರು, ಮಾರ್ನಿಂಗ್ ರೈಡಲ್ಲೇ ಇವೆಲ್ಲ ನೀವು ಚೆನ್ನಾಗಿ ನೋಡೋಕ್ಕಾಗೋದು. ನೀವು ಎಲ್ಲಿ ಎಷ್ಟು ದೂರ ಕಣ್ಣಾಡಿಸ್ತೀರಾ ಅಲ್ಲಿ ತನಕನೂ ನಿಮಗೆ ಗ್ರೀನರಿ ಕಾಣಿಸುತ್ತೆ. ಈ ಕಡೆ ಒಂದು ಕೆರೆ ಇದೆ, ಎಷ್ಟು ಬಂತು ಅಂದರೆ ನೀವು ಮಳವಳ್ಳಿ ಎಂಟರ್ ಅಂತ. ನಾನು ನೀಲೇಶ್ ಬ್ರೋ ಅವ್ರ ಬೈಕ್ ತಗೊಂಡು ಅಲ್ಲಿ ಗಂಟೆ ಹೋಗ್ತಾ ಇದ್ದೀನಿ ಅಷ್ಟೇ. ಇದೇನು ರೈಡ್ ಹಂಗಂದ್ರೆ ಅಲ್ಲಿ ಹೋಗಿ ಇನ್ನೊಂದು ಕಡೆ ಸ್ಟಾಪ್ ಹಾಕೋಣ ಅಂತ ಅವ್ರು ನನ್ನ ಗಾಡಿ ತರ್ತಾರೆ. ಎಲ್ಲ ಹಾಕೊಂಡವ್ರಪ್ಪ, ಮುಂದೆ ಹಿಂದೆ ಹಾಕೊಂಡವ್ರ, ಹಿಂದೆ ಹಿಂದೆ ಹಾಕೊಂಡವ್ರ. ಬ್ರೋ ಬನ್ನಿ ಮುಂದೆ, ಹಾಂ ಮುಂದೆ ಹಾಕೊಳ್ಳೋದ ಬನ್ನಿ, ಮುಂದೆ ಖಾಲಿ ಜಾಗ ಐತೆ ಅಲ್ಲಿ ಹಾಕೊಳ್ಳೋಣ ಬನ್ನಿ. ಹೆಂಗೆ ನಮ್ಮ ಗಾಡಿ?